ಬನ್ನಿ ಎಲ್ಲ ಹೆಲ್ಸಿನ ಹಣ್ಣು ತಿಂಬ. ಜಕ್ಣಿ ಮೇನ್ ವೈಬ್, ಹೆಲ್ಸಿನ ಹಣ್ಣಿನ ಕಡುಬು. 21 ವರ್ಷದ ಮೇಲೆ ಊರ್ ಬಿಟ್ಟು 21 ವರ್ಷದ ಹಿಂದೆ ಊರ್ ಬಿಟ್ಟು ಹೋಯ್ದ, ಈಗ ಊರಿಗೆ ಬಂದು ಇದು ಇವತ್ತಿನ ಜಕ್ಣಿ ಕೋಳಿ. ನಮಸ್ತೆ, ಎಲ್ಲ ಹೆಂಗಿದ್ರಿ? ನಾನು ನಿಮ್ಮ ಸಾನ್ವಿತ ಪೂಜಾರಿ. ಇವತ್ತು ನಮ್ಮ ಮನೇಲಿ ಜಕ್ಣಿ. ಸೊ ಲಾಸ್ಟ್ ಇಯರ್ ಎಲ್ಲರಿಗೂ ನೆನಪಿತ್ತು ಅನ್ಕಂತೆ, ನಂದು ಜಕ್ಣಿ ವಿಡಿಯೋನೇ ಫುಲ್ ವೈರಲ್ ಆಗಿದ್ದಿತ್ತು. ಸೊ ಈ ವರ್ಷದ್ದು ಜಕ್ಣಿ ಯಾವ ಥರ ವೈಬಿತ್ತು ಅಂತೇಳಿ ಕಾಂಬ. ಆ ಸಲ ಇಷ್ಟೊತ್ತು ಜೋರು ನೆರಿ ಬಪ್ ಶುರುವಾಯಿದ್ದಿತ್ತು. ಈ ಸಲ ಮಳೆ ಇಲ್ಲ, ನೀರಿಲ್ಲ. ಸೊ ಕಷ್ಟದಲ್ಲಿದೆ ಜೀವನ. ಇವತ್ತು ಜಕ್ಣಿ ಯಾರ ಮೇಲಾರು ಮಳೆ ಬತ್ತ ಕಾಂಬ. ಬನ್ನಿ. ಆ್ಯಕ್ಚುಲಿ ನಮ್ಮ ಮನೆಯಿಂದ ದಡಪ್ಪನ ಮನೆಗೆ ಹೋಗ್ತಾ ಇದ್ದೆ, ಎಲ್ಲ ರೆಡಿ ಮಾಡ್ಕೊತ ಇರ್ತಾರಲ್ಲ. ಸೊ ಕಾಂಬ ಎಂತೆಲ್ಲ ರೆಡಿ ಆಯ್ತು ಇಷ್ಟರೊಳಗಂಥೇಳಿ. ಕಳ್ಳ ಮರ್ದಾಗಿದ್ದ ಅಂತ ಕಾಂಬ ಅದು ಬೆಳ್ಳಗದ ಸುಣ್ಣ. ಮನೆಗೆಲ್ಲ ಸುಣ್ಣ ಬಡ್ಕಂತ್ರಿ ಈಗ. ಕೊಯ್ ಲೈಕ್ ಮಾಡಿ ಹೂ ಕೊಯ್. ಹೆಲ್ಸಿನ ಹಣ್ಣು ಜಕ್ಣಿಗ ಹಣ್ಣ ಇಲ್ಲಿಯಾ? ತೆಗ್ದು ಬಚ್ಚಿದಷ್ಟೇಯಾ? ಎಲ್ಲಿಂದೆಲ್ಲ ಇತ್ತ? ಹಾ, ಫಸ್ಟ್ ಇದು ಕೆದೂರ್ ಇತ್ತು ಕಡಿಗೆ. ಭಯಂಕರ ಮಾರ. ಹೋದ ವರ್ಷ ಇರ್ಲಿಲ್ಲ ಅಣ್ಣ. ಶಿವಾಳ ರೆಡಿ ಆಯ್ತು. ಓ ಹೌದು, ಹೋದ ವರ್ಷ ಇಷ್ಟೊತ್ತಿನ ಯಾರಿ ಅಲ್ಲ. ಈ ಸತಿಗ ಬಿಸಿಲು ಊರಿ, ನೀರಿಲ್ಲ, ಎಂತಿಲ್ಲ. ಹೋಗ ಕೆಲಸ ಮಾಡ. ಎಷ್ಟು 3-4 ಶಿವಳ್ವಾ ಈ ಸಲ? 5 21 ವರ್ಷದ ಮೇಲೆ ಊರ್ ಬಿಟ್ಟು 21 ವರ್ಷದ ಹಿಂದೆ ಊರ್ ಬಿಟ್ಟು ಹೋಯ್ದ, ಈಗ ಊರಿಗೆ ಬಂದಿದ್ದ. ಈಗ ಪಂಚಾಯತ್ ಆಫೀಸ್ ಎಲ್ಲಿ ಇತ್ತ ನಡಿ ಹುಡುಕ್ತ. ಮುಂಚೆ ಇವನ್ನ ಬುಕ್ಕೆಲ್ಲ ತಗೊಂತಿದ್ವಿ ಗೊತ್ತಾ? ಪಂಚಾಯತ್ ಅಲ್ಲ, ಅಂಗಡಿಯಲ್ಲಿ ಬುಕ್ ತಗೊಂತಿದ್ವಿ ಗೊತ್ತಾ? ಕೊರಗು ಅಣ್ಣ ಅಂಗಡಿ ಎದುರುಗಡೆ. ಕೊರೋನಾ ಅಂಗಡಿ ಇದೆಯಲ್ಲ, ಅದ್ರ ಪಕ್ಕದ ಮೇಲೆ ಒಪ್ಪಿಗೆ ನೋಡಾಯ್ತಲ್ಲ, ಬೋರ್ಡ್ ಹಾಕಿರ ಒಣಸೆ ಗ್ರಾಮ ಪಂಚಾಯತ್ ನೀಲಿ ಕಲರ್ ದೊಡ್ಡ ಬೋರ್ಡ್ ಹಾಕಿರ. ಇಲ್ಲ ಶಿವಳು ಕೊಚ್ಚದ ಇದು ನಂಗ. ಬಾಳೆಲೆ ಒಂದು 18 ಕೊಡಿ ಬಾಳೆಲೆ ಬೇಕು. ಬಾಳೆಲೆ ಊಟಕ್ಕೆ ಬಾಳೆಲಿ ಕೊಯ್ಯೋ ಕಾರ್ಯಕ್ರಮ. ಆನಕೊಟ್ಟೆ ಎಲ್ಲ ರೆಡಿ ಆಯ್ತಾ? ದೊಂದಿ ಎಲ್ಲ ರೆಡಿ ಮಾಡಿ ಆಯ್ತೇರಪ್ಪಯ್ಯ. ರೆಡಿ ಮಾಡ್ಕೊಂಡು ಕೂಕಾಣದ್ ಕಂಡ್ಲ ಲೈಕ್ ಮಾಡಿ. ಐಬ್ರೋ ಮಾಡು ಮಿಷಿನ್ ನಂಬರ್ ಕಾಂಬ. ನಾನೊಂದು ಟ್ರೈ ಮಾಡ್ತೆ. ನಾನೊಂದು 50 ರೂಪಾಯಿ ಉಳಿಸ್ತೆ ಐಬ್ರೋ ಈ ಸಾಲದ್ದು. ಬಾ ಬೆಗ್ರಿಲಿತ್ತಿತ್ತು ಸ್ವಲ್ಪ ಅಲ್ಲ. ಎಂತ ಇಲ್ಲ ಮಾಡಿ ಶುಂಠಿ ಮತ್ತೆ ಕಾಳುಮೆಣಸು ಮತ್ತೆ ಶುಂಠಿ ಗುದ್ದು ಸಮಗುದ್ದು. ಬಾಳೆಲ್ಲಿ ರೆಡಿ ಆಯ್ತು ರಾತ್ರಿ ಉಂಬುಕ್ಕೆ. ಮಸಿ, ಅರಿಶಿಣ, ಸುಣ್ಣ. ಎಂತ ಉರಿ ಅಲ್ಲ ರಪ್ಪಯ್ಯ? ಆ ಸತಿ ನ್ಯಾರಿ, ಈ ಸತಿ ಉರಿ. ಬರುವ ವರ್ಷ ಯಬ್ಬ್ಯ
4 ಎಂತದು ಹೆಲ್ಸಿನಲ್ಲಿಯಾ ಗಂಧ ತೆಗೆದುಕ ಮಗ ಅಡಿಕೆ ಹೋಳು ಮಾಡುವ ವಿಧಾನ ಇನ್ನು ಮಂಡಿ ಅಂದ್ರೆ ಅಡ್ಡಿಲ್ಲ ಮಂದರ್ತಿ ಚಂಡೆ ಕಂಡುಗಳು ಚಂಡೆ ಮಂದತಿ ಚಂಡಿ ಅಂಬ್ರ ನಿನ್ ಮಂಡಿ ಅಂದ್ರೆ ಚೆರು ಚೆರು ಇಲ್ಲಿ ಬಚ್ಚಿತ್ತು ಯಾಕೆ ಬರ್ತಿದ್ರು ಇಲ್ಲಿಟ್ಟಿರಲ್ಲ ಅಲ್ಲಿ ಮೇಲೆ ಇತ್ತು ತೇದದ ಗಂಧ ತೀರ್ಥಕ್ಕೆ ಇದು ಪಂಚಕಜ್ಜಾಯಿ ಕಾಲ ಹೆರಪ್ಪಯ್ಯ ಹೆಸರು ಬೆಲ್ಲ ಎಲ್ಲ ರೆಡಿ ಆಯ್ತು ಪೂಜೆ ಸಾಮಗ್ರಿ ಸಾಮ ಬಡಿನ ಹಿಡ್ಕೊಂಡು ಆಂಬಳು ಹೋಳಾಗ್ತವೆ ಹೋಳಾಗಲ್ಲ ಸರಿಕಲ್ಲ ಅದಕ್ಕೆ ಪಂಚಕಜ್ಜಾಯಿ ತಯಾರಿ ಐದು ಶಿವಾಳಲ್ಲ ಪೂಜೆಗೆ ಲೂಸ್ ಆಯ್ತು ಅದರ ಅಡಿಲಿ ಏನು ಬಿಳಿ ಪ್ಯಾಂಟಿಗೆ ಹೋಗತ್ತಲ್ಲ ಬಂದಿರ ಇವ್ರ ಹತ್ರ ಈಗ ಹೇಳು ಗೊತ್ತಿಗೂ ಇಲ್ಲ ಇದ್ರ ಹೊತ್ತಿಗೆ ಹತ್ರ ಹೇಳಿ ತೆಗ್ ಕೊಡುಕ್ ಹೇಳಕ್ ಇವ್ರೆ ಅಂತೆಲ್ಲ ಹುಡ್ಕುತ್ತಾಯ್ಕಂತ ಕರಿ ಹೆಸರು ಹೊಡಿ ಮಾಡದ್ದ ಹೆಸರು ಪಂಚಕಜ್ಜಾಯಿ ಯಾವ ಬೈತ ನಂಗೆ ವಿಡಿಯೋ ಮಾಡೋಕೆ ಸನ್ಮಾನ ಮಾಡ್ಕೊಂಬ ಇದು ಇವತ್ತಿನ ಜಕ್ಣಿ ಕೋಳಿ ಯಾವ್ದು ಹಿಡ್ಕೊ ಹಿಡ್ಕೊ ಪಟ್ಟ ಹಿಡ್ಕೊ ಕಾಲ್ ಕಟ್ಟಿ ಫಸ್ಟ್ ಮನ್ಸಿರ ಸಿಕ್ಕುದಿಲ್ಲ ಅಂತ ಹಾ ಭೇದ ಮಾಡಬೇಡ ಕಲರ್ ಇದು ಯಾವ್ದಕ್ಕೆ ರಾವ್ಗ ರಾವಿಗೆ ಕೊಯ್ಯಕ್ ಹೋತಿಪ್ಪುದು ಕೋಳಿ ಏಡ್ ಹಿಡ್ಕ ಇದು ಇವತ್ತಿನ ಜಕ್ನಿ ಕೋಳಿ ಬಸ್ರಿ ಚರು ಕೋಳಿ ಹಿಡ್ಕೊಂಡಿದ ಮನೆ ನೀರು ವೇಸ್ಟ್ ಮಾಡೋದಿಲ್ಲ ಅವ್ರು ಇವರೀಗ ಹಾತಿಪ್ಪದು ಹೊಳಿಯಿಂದ ಆಚೆಗೆ ಸ್ವಲ್ಪ ದೂರ ಇತ್ತು ಸೊ ನಂಗೆ ಹಾಕಿಲ್ಲ ಅದಕ್ಕೋಸ್ಕರ ದೂರಿಂದ ಅವ್ರು ಹಾಪುದನ್ನು ಮಾತ್ರ ವಿಡಿಯೋ ಮಾಡ್ತಾ ಇದ್ದೆ ನೆಕ್ಸ್ಟ್ ಈಗ ಎಲ್ಲಿಗೆಲ್ಲ ಹಾತ್ರ ಅಂತ ಹೇಳಿ ನೆಕ್ಸ್ಟ್ ಮುಂದಿನ ಕಾಂಬ ಯಾವ್ಯಾವ ಗಣಕ್ಕೆಲ್ಲ ಕೋಳಿ ಕೊಯ್ತರ ಅಂದೇಳಿ ಅಕ್ಕ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಕೊಚ್ಚ ಹೆಲ್ಸಿನ ಮರ್ಡರ್ ಮಾಡ್ದಾಳು ಮರ್ಡರ್ ಹೆಲ್ಸಿನ
ದಾರಿ ಫುಲ್ ಕಾಯಿಲ್ಲ ದಾರಿ ಇತ್ತೆ ಸಮ ಹಣ್ಣ ಇಲ್ಲ ಅದು ಕರ್ಮಕ್ಕಳಿದೆ ಸ್ವನಿತೆಗೂ ಸುಲಭ ವಿಧಾನ ಕಾಯಿ ಅಲ್ಲ ಕಾಯಿ ಆಗ ನಿನ್ನ ಮೂಳಿ ಕಲರೇ ಹಾಗೆ ಸಿಹಿ ಇತ್ತು ಇಷ್ಟಕ್ಕೆ ಹಲಸಿನ ಹಣ್ಣು ಕೊಯ್ಯೋತ್ತಿಗೆ ಒಂದು ಹಲಸಿನ ಹಣ್ಣು ತಿಂದಿರತ್ತ ಸೊ ನಾನು ಒಂದು ಸೈಡ್ ತಿಂಬ ಅಂತೇಳಿ ತಿಂತಾ ಇದ್ದೆ ಈಗ ಲೈಕ್ ಇತ್ತು ಕಲರ್ ಸ್ವಲ್ಪ ಬಿಳಿ ಇತ್ತು ಹಳದಿ ಐಲಿಲ್ಲ ಇನ್ನು ಆರು ಸಿಹಿ ಇದ್ದಿತ್ತು ಹಲಸಿನ ಹಣ್ಣಿನ ಕಡುಬು ಸ್ಪೆಷಲ್ ಜಕ್ಣಿಗೆ ಜಕ್ಣಿ ಆಯ್ತು ಹಲಸಿನ ಹಣ್ಣಿನ ಕಡುಬು ಮಾಡೋಕ್ಕಿಲ್ಲ ಅನ್ನೋದು ಒಂದು ರಿವಾಜ್ ಮುಂಚೆಯಿಂದನೂ ಅದು ಮಾಡ್ರೆ ಎಂತ ಗೊತ್ತಿಲ್ಲ ಆರು ಮಾಡೋಕ್ಕಾಗಂತಾರಪ್ಪ ಈಗ ಇನ್ನೊಂದು ಬದಿ ಕೋಳಿ ಕೊಯ್ಯಕ್ಕೆ ಹೊರಟ್ರು ನಮ್ಮಲ್ಲಿ ಒಟ್ಟು ಗಾಮ ಕೀಳು ಮತ್ತು ರಾವು 3 ಗಣನ ನಂಬತ್ತು ನಾವಲ್ಲಿ ಸುತ್ತ ನಮ್ಮದು ಕಾಪಾಡೋದು ಅಂಥೇಳಿ ಅಲ್ಲೆಲ್ಲ ಬದಿಗೂ ಕೋಳಿ ಕೊಯ್ಕೊಂಡು ಬರ್ತಿತ್ತು ವರ್ಷಕ್ಕೂ ನಮ್ಮದು ಜಕ್ಣಿ ಹಂಗೆ ಕೋಳಿ ಅಲ್ಲೆಲ್ಲ ಕೊಯ್ಕೊಬರ್ತದೆ ಕೆಲವರೆಲ್ಲ ಅವ್ರವ್ರದ್ದು ದೈವದ ಮನೆಗೆ ಹೋಗಿ ಕೋಳಿ ಕೊಯ್ಕೊಬರ್ತರು ನಾವೆಲ್ಲ ದೈವದ ಮನೆ ಹಬ್ಬದ ಸುರಿಗೇ ದೈವಕ್ಕೆ ಕೋಳಿ ಕೊಟ್ಟು ಬಿಡುತ್ತೆ ಮತ್ತು ಹೊತ್ತಿಲ್ಲ ಕೋಳಿ ಕೊಯ್ಯೋಕ್ಕೆ ನಾವೆಲ್ಲ ಊರಲ್ಲೇ ನಂಬದು ಗಣ ಎಲ್ಲ ಇರುತ್ತಲ್ಲ ಊರು ಕಾಯಿತ್ತು ಅಂತ ಹೇಳೋದು ಅಂಥ ಗಣಕ್ಕೆಲ್ಲ ಕೋಳಿ ಕೊಯ್ದು ಚಟ್ನಿ ಮಾಡೋದು ಹಾನದ ಕೊಟ್ಟು ಮತ್ತು ಚೆರ್ಕುಳು ಹೂವೆಲ್ಲ ಹಾಕಿ ಅದಕ್ಕೊಂದು ಕಾಯಿ ಒಡೆದು ಕಡೆ ಕೋಳಿ ಕೊಯ್ಯೋದು ಒಂದು ಬದಿ ಕೋಳಿ ಕೊಯ್ದಾಯ್ತು ಈಗ ಸೊ ಎಲ್ಲ ವಾಪಸ್ ಹೋಗ್ತಾ ಇದ್ರು ಇನ್ನು ನೆಕ್ಸ್ಟ್ ಇನ್ನೊಂದು ಬದಿ ಹೋಗ್ತಾ ಇದ್ರು ಕೋಳಿ ಕೊಯ್ಯೋಕ್ಕೆ ಒಂದು ಖುಷಿ ಅಂತಂದರೆ ಹಾಡಿ ಬದಿ ಹಂಗೆಲ್ಲ ತಿರ್ಕೊಂಡು ಕೋಳಿ ಕೊಯ್ಕೊಂಡು ಬಪ್ಪುದೇ ಒಂಥರ ಖುಷಿ ಅಂತಂದ್ರೆ ನಾವೆಲ್ಲಂತೂ ಸಣ್ಣ ಕಿಪ್ಪತಿ ಮಾತ್ರ ಹಾಡಿ ಬದಿ ಹೋಗಿರುತ್ತೆ ಅದ್ರ ಮೇಲೆ ಹೋಗ್ತಿಲ್ಲ ಎಂತಕ್ಕಂದರೆ ಹಬ್ಬ ಪುರ್ಸೊತ್ತು ಇರೋದಿಲ್ಲ ಹಬ್ಬ ಬಿಡೋದು ಇಲ್ಲ ಮನೆಯವರು ಸೊ ಈ ಜರ್ನಿ ಟೈಮಂಗೆ ಎಲ್ಲರಿಗೂ ಒಂದು ಖುಷಿ ಕೋಳಿ ಕೊಯ್ತು ಬರ್ತದೆ ಅಷ್ಟು ಹಾಡಿ ಆಗಿದ್ದು ದಡಪೈ ಜಾಗ ತಗೊಂಡು ಪರಂಗಿ ಅಂತ ಹಾಕೋ ಪ್ಲ್ಯಾನಲ್ಲಿ ಗೋಲ್ ಗುಡ್ಡಿ ಮಾಡಿ ಬಿಚ್ಚಿದ್ರು ಈಗ ಮರ ನಮ್ಮದು ಗಣ ಎಲ್ಲ ಎಲ್ಲಿತ್ತು ಅಲ್ಲಿ ಮಾತ್ರ ಮರ ಇತ್ತು ಎಲ್ಲ ತಣ್ಣಾಗಿತ್ತು ಗಾಳಿ ಎಂತ ಬೀಳ ಕೈ ವಜ್ಜೆ ಐತಿ ಲೈಟ್ರಿ ಯಾರ ಇಲ್ಲಿ ಗಾಳಿ ಎತ್ಕೊಂಡು ಕಣ ಗಾಳಿ ಇತ್ತಲ್ಲ 2 ಕಡೆನೂ ಫುಲ್ ಗಾಳಿ ಇದೆ ಈಗ ಲಾಸ್ಟಿಗೆ ರಾವ್ಗೆ ಕೋಳಿ ಕೊಯ್ಯೋಕೆ ಹೋಗ್ತಾ ಇದ್ರು ನಮ್ಮನೆ ಕೋಳಿ ಇಲ್ಲಿಗೆ ಮಾತ್ರ ಕೊಯ್ಯೋದು ಪ್ರತಿ ವರ್ಷವೂ ನಮ್ಮನೆ ಅಮ್ಮನಿಗೂ ಕಾಲು ನೋವು ನನಗೂ ಹೊಪ್ಕಿಲ್ಲ ಅಂಥೇಳಿ ಅಣ್ಣನೆಲ್ಲ ಕೋಳಿ ತಗೊಂಡು ಹೋದರು ಕೊಯ್ಕೊಂಡು ಬರ್ತರು ನಾವೇಗಳಿಗೂ ಇಲ್ಲಿ ಕೋಳಿ ಕೊಯ್ದ್ರ ಮೇಲೆ ಹುಡುಕೋದು ಒಂದು ಕೋಳಿ ಮತ್ತು ಕೋಳಿ ಮಂಡಿ ಆ್ಯಕ್ಚುಲಿ ಈಗ ಆ ತಾಪತ್ರೆ ಇಲ್ಲ ಎಂತಕ್ಕಂದ್ರೆ ಎಲ್ಲೂ ಹೊಳು ಇಲ್ಲ ಬರೀ ಲೆವೆಲ್ ಜಾಗ ಸೊ ನಾವು ಈಸಿಯಾಗಿ ಕೋಳಿ ಹೆಕ್ಕ ಬರ್ಲಕ್ಕೆ
ಒಂದು ಕಾಯಿ ಬಂತಲ್ಲಿ ಎರಡು ಒಂದು ಕಾಯಿ ಹಾಕೋಣ ಹೋಳಿದ್ದ ಪಲ್ಯ ಹಬ್ಬದೀಗ ಹಾಂ ಹಾಂ ಹೋಳಿ ಇಲ್ಲಿಗೆ ಜಾಸ್ತಿ ಇರುತ್ತೆ, ಎಲ್ಲರೂ ಜಾಸ್ತಿ ಇಲ್ಲಿಗೆ ಕೊಯ್ಯೋದು. ಸೊ ಕಚ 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 ಕೊಚ್ಚಿ ಕೊಚ್ಚಿ ಬಿಸಾಕ್ತಾ ಇದ್ರು ಕಾಣಿ. ಅಲ್ಲೊಂದಿತ್ತು ಆಯ್ತಾ ಹೀಗೆಲ್ಲ ಸೇರ್ಕೊಂಡು ಕೋಳಿ ಚಿಪ್ಪಡಿಸೋ ಶುರು ಮಾಡಿದ್ರು. ಚಿಪ್ಪಡಿಸಿ ಅದರದ್ದು ಇದೆಲ್ಲ ರೆಕ್ಕೆ ಎಲ್ಲ ತೆಗೆದು ಗಡಿ ಮಾಂಸ ಮಾಡಿ ಬಡ್ಕೊಂಡು ಸಾರು ಮಾಡ್ರ ಮೇಲೆ ಅಷ್ಟೇ. ಅದೇ ಮಾಡ್ತಾ ಇದೊಂದು ಇಟ್ಟಿಗೆ ವಿಡಿಯೋ ಮಾಡಿಕೆ ಹೋಗ್ತೆ ಮೇಲೆ ಮತ್ತೆ ಕೈಯಾರ ಹಲಸಿನ ಹಣ್ಣಿನ ಕಡುಬು ರೆಡಿ ಆಯಿತು. ದುಡ್ಕಲೆಲೆ ಅಂತೇಳಿ ಹೇಳತ್ ನಾವು, ಅದರ ಎಲೆ ಹಂಗೆ ಜಾಸ್ತಿ ಮಾಡೋದು ಹಲಸಿನ ಹಣ್ಣಿನ ಕಡುಬು. ಸಖತ್ತಾಗಿದ್ದಿತ್ತು. ಕೋಳಿ ಸಾರು, ಕೋಳಿ ಸುಕ್ಕ ಇದಿದ್ರೆ ಹಲಸಿನ ಹಣ್ಣಿನ ಕಡುಬಿಗೆ ಅಂತೂ ಮತ್ತೆ ಹೇಳೋದೇ ಬೇಡ, ಟೇಸ್ಟ್ ಹಂಗೆ. ಸೊ ಅಡುಗೆ ಎಲ್ಲ ಮಾಡ್ಕೊಂಡು ಉಂಡ್ಕೊಂಡು ಮನೆ ಕಾಣೋದು ಇಷ್ಟೇ ಜರ್ಕಣಿ.